ಒಂದು ದಿನ ಒಂದು ನಾಯಿ ದೊಡ್ಡದು ಮತ್ತು ರುಚಿಯಾದ ಅಸ್ಥಿಯನ್ನು ಕಂಡಿತು. ಅದನ್ನು ನೋಡಿ ನಾಯಿ ತುಂಬಾ ಸಂತೋಷವಾಯಿತು. ತಕ್ಷಣ ಅದನ್ನು ಹಿಡಿದುಕೊಂಡು ಶಾಂತವಾಗಿರುವ ಒಂದು ಸ್ಥಳಕ್ಕೆ ಹೋಗಿ ಚೆನ್ನಾಗಿ ಚಪ್ಪರಿಸೋಣ ಎಂದು ಓಡಿತು. ಆಕಸ್ಮಿಕವಾಗಿ ಒಂದು ನದಿ ದಾಟುವಾಗ ನದಿ ನೀರಿನಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿತು. ಆದರೆ ಅದು ಇನ್ನೊಂದು ನಾಯಿ ಎಂದು ಭಾವಿಸಿತು. ಅವಳ ಕೈಯಲ್ಲಿಯೂ ಅಸ್ಥಿಯಂತಿದ್ದುದನ್ನು ನೋಡಿ ಈ ನಾಯಿ ಲೋಭಕ್ಕೆ ಒಳಪಟ್ಟಿತು. ಅದು ನನ್ನದಕ್ಕಿಂತ ದೊಡ್ಡಲಾಗಿದೆ ಎಂದು ನಾಯಿ ಯೋಚಿಸಿತು. ತಕ್ಷಣ ಆ ಇನ್ನೊಬ್ಬ ನಾಯಿ ಬಳಿಯಿರುವ ಅಸ್ಥಿಯನ್ನು ಕೊಳ್ಳಲು ಹುಚ್ಚಾಗಿ ಭೂಂಕಾರ ಹಾಕಿತು. ಆ ಸಮಯದಲ್ಲಿ ತನ್ನ ಬಾಯಿ ತೆರೆದುದರಿಂದ ನಿಜವಾದ ಅಸ್ಥಿ ನದಿಗೆ ಬಿದ್ದು ಹೋದಿತು. ನೀರಿನಲ್ಲಿ ಅದು ಮುಳುಗಿ ಹೋದಿತು. ಬಡನಾಯಿ ಏನೂ ಇಲ್ಲದ ಸ್ಥಿತಿಯಲ್ಲಿ ಮನೆಗೆ ಹಿಂದಿರುಗಬೇಕಾಯಿತು. ನೋಡಿ ಮಕ್ಕಳ, ಈ ಕಥೆಯಿಂದ ನಾವು ಏನು ತಿಳ್ಕೋಬಹುದು ಅಂದ್ರೆ, ನಮಗೆ ದೊರಕಿರುವ ಯಾವುದೇ ಆಹಾರ ಅಥವಾ ವಸ್ತು ಬಳಸಿಕೊಳ್ಳಬೇಕು. ಅದರ ಬದಲು ಬೇರೆಯವರ ವಸ್ತುಗಳು ಅಥವಾ ಪದಾರ್ಥಗಳ ಬಗ್ಗೆ ಆಸೆಪಟ್ಟು ಕಸಿದುಕೊಳ್ಳಲು ಹೋದರೆ ಅದು ನಮಗೆ ನಮ್ಮ ಆಹಾರ ಅಥವಾ ವಸ್ತುಗಳನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಇದೇ ರೀತಿ ವಿಡಿಯೋಗಳನ್ನು ನೋಡಬೇಕೆಂದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.